ಯಾವ ತಪ್ಪು ಮಾಡಿತಾನಂತ ಅವನಿಗೆ ಈ ರೀತಿ ಹಿಂಸೆ ಕೊಡ್ತಾ ಇರುವೆ ತಂದೆ. ಈ ಕೆಟ್ಟ ಕಾಡಿನಲ್ಲಿ ದುಡಿದ್ರು ತನ್ನ ಕಾಣುತ್ತಾ ಇಲ್ಲ ಈ ಬಡವರ ಬಾಳು. ಕೆಟ್ಟ ಶ್ರೀಮಂತರ ದರ್ಪಕ್ಕೆ ಹೆದರುತ್ತಿರುವ ನಮ್ಮಂತ ಬಡವರನ್ನು ಕಾಪಾಡುವ ಜವಾಬ್ದಾರಿ ನಿನ್ನದು ತಂದೆ, ನಿನ್ನದು. ತಂಗಿ ಜ್ಯೋತಿ, ತಂಗಿ ಇದೇನಮ್ಮ ನಿನ್ನ ಕಾಲು ರಕ್ತವಾಗಿ ಬಿಟ್ಟಿದೆ. ತಂಗಿ ನೀನೇಕೆ ಕಟ್ಟಿಗೆ ತರಲು ಹೋದೆ ತಂಗಿ? ಹೇಳಿದ್ರೆ ನಾನೇ ತಂದು ಕೊಡುತ್ತಿದ್ದೆ. ತಂಗಿ ನನ್ನ ತಂದೆಗೆ ಮಾತು ಕೊಟ್ಟಿದ್ದೆ, ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬರುವುದಿಲ್ಲ ಎಂದು. ನೀರು ಹೋಗಿ ನಿನ್ನ ಕಾಲಿನಲ್ಲಿ ರಕ್ತ ಬರುವ ಹಾಗೆ ಮಾಡಿಬಿಟ್ಟನಮ್ಮ ಈ ನಿನ್ನ ಪಾಪಿ ಅಣ್ಣ. ತಂಗಿ ತಂಗಿ ಅಣ್ಣ, ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು. ಈ ನಿನ್ನ ರಕ್ತದ ಸ್ಥಿತಿಗೆ ನಾನೇ ಕಾರಣಾದೆ ಅಮ್ಮ, ನಾನೇ ಕಾರಣನಾದೆ. ತಂಗಿ ಸವಿತಾ ಇನ್ನೂ ಬರಲಿಲ್ಲವೇ? ಒಳ್ಳೆಯವರಿಗೆ ಮಾತ್ರ ಬಡತನವನ್ನು ಕೊಡುತ್ತಾನೆ. ಹೌದು ಸವಿತಾ, ಅದು ನಮ್ಮ ಪಾಲಿಗೆ ಬಂದ ಪಂಚಾಮೃತಮ್ಮ. ವಿಧಿಯ ಆಟವಮ್ಮ, ವಿಧಿಯ ಆಟ. ಬಲ್ಲಂಗ ಹೋಗ್ಬೇಕಮ್ಮ. ನಮ್ಮ ಪಾಲಿಗೆ ಬಂದ ಪಂಚಾಮೃತ. ಜ್ಯೋತಿ, ನಿನ್ನ ಕಾಲಿಗೆ ಮುಳ್ಳು ಚುಚ್ಚಿ ಸೋರುತ್ತಿರುವ ಈ ನಿನ್ನ ರಕ್ತದ ಕಲ್ಲನ್ನು ನಾನು ನೋಡಲಾರೆಮ್ಮ. ತೆಗೆದುಕೊಮ್ಮ ಈ ಚಪ್ಪಲಿಯನ್ನು ಹಾಕಿ. ಬೇಡ ಸವಿತಾ, ಬೇಡ. ಚಪ್ಪಲಿ ಹಾಕಿಕೊಂಡ್ರೆ ನಮ್ಗೆ ಬಂದಿರುವ ಬಡತನ ಜ್ವರ ಕಡಿಮೆ ಆಗುತ್ತೆ ಏನು? ನೋಡಮ್ಮ ಜ್ಯೋತಿ, ನಿನ್ನ ಬಡತನ ಕಡಿಮೆ ಆಗಲಿ ಅಂತ ನಾ ಈ ಮಾತನ್ನು ಹೇಳ್ತಾ ಇಲ್ಲ. ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣಿನ ಕಷ್ಟವನ್ನು ಅರ್ಥ ಮಾಡಿಕೊಂಡು ನಾನು ಈ ರೀತಿ ಹೇಳುತ್ತಿರುವೆ. ನೋಡಮ್ಮ, ದಯವಿಟ್ಟು ಈ ಚಪ್ಪಲಿಯನ್ನು ಹಾಕಿಕೊಳ್ಳದಿದ್ರೆ ನನ್ನ ಮೇಲೆ ಆನೆಯಾಗಿದೆ. ಆಯ್ತು ಸವಿತಾ, ಆಯ್ತು. ಜ್ಯೋತಿ, ನೀನು ಯಾವಾಗ ಊಟ ಮಾಡುವೆ ಏನೋ? ನಾನು ಮನೆಯಿಂದ ಊಟ ತಂದಿದ್ದೇನೆ, ಬಾರಮ್ಮ ಊಟ ಮಾಡುವ ನೀನು. ಸವಿತಾ, ನೀನು ತೋರಿಸುತ್ತಿರುವ ಈ ಕರುಣೆ ಪ್ರೀತಿಯನ್ನು ನೋಡ್ತಾ ಇದ್ರೆ ಹಿಂದಿನ ಜನ್ಮದಲ್ಲಿ ನೀನು ನನಗೆ ತಾಯಿ ಆಗಿರ್ಬೇಕಂತ ಅನಿಸುತ್ತಾ ಇದೆ. ಜ್ಯೋತಿ, ಈ ಕೆಟ್ಟ ಕಲ್ಪನೆಯನ್ನು ಬಿಟ್ಟು ಊಟ ಮಾಡು ನೀನು. ಈ ದಟ್ಟ ಪ್ರಪಂಚ ಎಂಬ ದಟ್ಟವಾದ ಕಾಡಿನಲ್ಲಿ ಈ ದುಷ್ಟ ಶ್ರೀಮಂತರೆಂಬ ಕೆಟ್ಟ ಮೃಗಗಳ ಮಧ್ಯೆ ಬಡತನದ ಬಂಡೆಯನ್ನು ಹೊತ್ತಿರುವ ನಾನು ನನ್ನ ತಂಗಿ ಸ್ಥಿತಿ ನೋಡಿ ನನಗೆ ಮಾತುಗಳೇ ಹೊರಗೆ ಬರುತ್ತಿಲ್ಲವಮ್ಮ, ಮಾತುಗಳೇ ಹೊರಗೆ. ಒಬ್ಬ ತಂಗಿಯ ಬೆಣ್ಣಿಗೆ ಕಟ್ಟಿಕೊಂಡು ತುಡಿಯಲು ಹಚ್ಚಿರುವ ಪಾಪಿ ಅನ್ನ ಕಾಣುವ ನಾನು, ಪಾಪಿ ಅನ್ನ. ತಂಗಿ ಏನೋ ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ವ್ಯಥೆ ಪಡಬೇಡಿ ನೀವು. ವ್ಯಥೆಯೇ ನನ್ನ ಜೀವನದ ಕಥೆಯಾಗಿರುವಾಗ ಯಾರೇನು ಮಾಡುವರು ಸವಿತಾ, ಯಾರೇನು ಮಾಡುವರು? ನಿನ್ನ ರವಿರಾಜ್ ಬಂದು ನನ್ನ ಸಾಲ ತೀರಿಸಿ ಸಾಲದ ಮುಕ್ತಿ ಹೊಂದುವ ಹಾಗೆ ಮಾಡಿದ್ದಾನೆ. ನೀನು ಬಂದು ನನ್ನ ತಂಗಿಗೆ ಒಂದು ತುತ್ತು ಅನ್ನ ಕೊಟ್ಟು ಪುಣ್ಯ ಕಟ್ಟಿಕೊಂಡಿದ್ಯಮ್ಮ, ಪುಣ್ಯ ಕಟ್ಟಿಕೊಂಡಿದ್ದೀವಿ. ನಿನ್ನ ಅನ್ನ ಮತ್ತು ನಿನ್ನ ಋಣವನ್ನು ನಾವು ಹೇಗೆ ತೀರಿಸಲು ಸಾಧ್ಯವೇನಮ್ಮ? ಸಾಧ್ಯವೇ ತಂಗಿ? ಈಗ ನಾನು ಕಟ್ಟಿದ ಕೈ ಬಿಚ್ಚಿದಂತಾಯ್ತಮ್ಮ, ಕಟ್ಟಿದ ಕೈ ಬಿಚ್ಚಿದಂತಾಗಿದೆ. ಬಿಸಿಲಿನ ತಾಪ ಹೆಚ್ಚಾಗುತ್ತದೆ.
ಜ್ಯೋತಿಯನ್ನು ಕರೆದುಕೊಂಡು ಹೋಗಪ್ಪ ನೀನು. ಆಯ್ತು ಸವಿತಾ, ನಾವು ಮನೆಗೆ ಹೋಗ್ತೇವೆ. ನೀನು ಜೋಪಾನವಾಗಿ ಮನೆಗೆ ಹೋಗಮ್ಮ, ಹೋಗು. ಸವಿತಾ, ನೀನು ಒಂದ್ಸಲ ನಮ್ಮ ಮನೆಗೆ ಬರಬೇಕು. ಆಯ್ತಮ್ಮ ಜ್ಯೋತಿ, ಖಂಡಿತವಾಗಿಯೂ ಬರುತ್ತೇನೆ. ಶಶಿಕಾಂತ್, ಈಗ ಜ್ಯೋತಿಯನ್ನು ಕರೆದುಕೊಂಡು ಮನೆಗೆ ನಡೆಯಪ್ಪ. ಆಯ್ತು ಸವಿತಾ, ನಾವೇನು ಹೋಗುತ್ತೇವೆ. ನಿಲ್ಲ ಸಹಿತ ಅವಸರ ಬೇಕೆ. ವಿಕ್ರಾಂತ್, ದಾರಿ ಬಿಟ್ಟು ನಿಲ್ಲಿ. ಒಂಟಿ ಹೆಣ್ಣಿಗೆ ಈ ರೀತಿ ಅಡ್ಡಗಟ್ಟಿ ನಿಲ್ಲುವುದು ಗಂಡಸಿನ ಲಕ್ಷಣವಲ್ಲ. ಸರಿಯಾದ ಸಮಯ ನೋಡಿ ಬಂದಿರ ಸವಿತಾ. ಈ ನಿನ್ನ ಸೌಂದರ್ಯವನ್ನು ಸವಿಯಲು ಸರ್ದಾರನಾಗೆ. ಥು, ನಾಚಿಕೆ ಬಿಟ್ಟವನೇ ನೀನು. ಮನುಷ್ಯನಲ್ಲ, ಕಾಡು ಹಂದಿಯಂತೆ ಕಾಣುತ್ತೀಯ. ನಿನ್ನ ಮಾನವದ ಮುಳ್ಳು ಬಡದಿಲ್ಲ ಅಂತ ಕಾಣುತ್ತದೆ. ಸುಮ್ಮನೆ ಹೊರಟು ಹೋಗ ಇಲ್ಲಿಂದ. ಅರ್ಥವಿಲ್ಲದೆ ವ್ಯರ್ಥ ಮಾತನಾಡಿ ನನ್ನ ಪೆತ್ತನ್ನು ನೆತ್ತಿಗೇರಿಸಬೇಡ. ಈ ನಿರ್ಜಲವಾದ ಕಾಡಿನಲ್ಲಿ ಒಂದು ಹುಳ ಕೂಡ ಸೆಳುವಿಲ್ಲ. ಇಂಥ ಸಮಯವನ್ನು ಕಳೆದುಕೊಳ್ಳಲಾರೆ. ಬಾ ಸಹಿತ, ಇಬ್ಬರು ಒಂದಾಗೋಣ. ಮುಟ್ಟದಿರೋ ನಯವಂಚಕ, ನಿನ್ಗೇಕೆ ಬೆಳೆಯಿತು ಇಂಥ ದುರ್ಬುದ್ಧಿ? ಹೋಗು, ಕಾಶ್ಮೀರಕ್ಕೆ ಹೋಗಿ ಯುದ್ಧನಾದ್ರೂ ಮಾಡು. ಆ ದೇವರು ಮೆಚ್ಚುತ್ತಾನೆ. ಅಂತದ್ರಲ್ಲಿ ತಿಂಡಿ ಬಿಟ್ಟಾಗ ತಿಂಡಿ ತೀರಿಸಿಕೊಳ್ಳುವ ನಿಮ್ಮಂತ ನರಸತ್ತ ನಾಮರ್ದರು ಇರುವುದರಿಂದಲೇ ನಮ್ಮ ದೇಶದ ಸ್ಥಿತಿ ಹೀಗಾಗಿರೋದು. ಹೀಗೆ ಚೀರಾಡುವೆ ಶಂಡ? ನೀನು ಗಂಡನಲ್ಲ, ಬಂಡ ನೀನು. ನಿಜವಾದ ಗಂಡ್ಸು ಅಂದ್ರೆ ಯಾರು ಗೊತ್ತೇನು? ನಿಜವಾದ ಗಂಡ್ಸು ಅಂದ್ರೆ ಕಾರ್ಗಿಲ್ ಯುದ್ಧದಲ್ಲಿ ಯುದ್ಧ ಮಾಡುತ್ತಿರುವ ನಿಜವಾದ ನನ್ನ ಅಣ್ಣ ಗಂಡ್ಸು. ಅಂತದ್ರಲ್ಲಿ ಹೆಣ್ಣಿನ ಮುಂದೆ ಹಾಡಾಡುವ ನೀನೊಬ್ಬ ಬಂಡಕನು, ಬಂಡ ನೀನು. ಎಲ್ಲಾ ಸ್ವಚ್ಛಿನ ಹುಸುಳೆ. ಇವಳು ಗರತಿ ಕುಲದ ಹೆಣ್ಣು ಕಣೋ, ಗರತಿ ಕುಲದ ಹೆಣ್ಣು. ಗರತಿ ಕ್ಷಣಕ್ಕೂ ಹಾರಾಡಿದರು ಗರತಿ ಎಂದು ಗಂಡ ಕರೆಯಲಿಕ್ಕೆ ಬಂದರೆ ಗೆಳತಿಯರಿಗೆ ಹೇಳಿ ಬರ್ತೇನೆಂದು ಹೋಗಿ ಮೆಂಡನ ಜೋಡಿ ಸರಸವಾಡಿ ಬರುವ ಸೂಳ್ಯರಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಶಂಡನೆಂದು ಮೆಂಡನ ಸುಖ ಹೊಂದುವ ಗಂಡ ಗಂಡರಷ್ಟಿಲ್ಲ ಈ ಸಮಾಜದಲ್ಲಿ. ಮದುವೆಯಾಗಿ ಪತಿಯ ದಿನವಾಗದೆ ಆದರದ ಹಣ್ಣುಗಳಷ್ಟಿಲ್ಲ ಈ 21ನೇ ಶತಮಾನದಲ್ಲಿ. ಸವಿತಾ, ಹೊತ್ತು ಮಾಡದೆ ಕೊಡು ನನಗೊಂದು ಮತ್ತು ಗೊತ್ತು ಹಾಕುವ ನಿನ್ನ ಗರ್ತಿತನದ ಗತ್ತು. ಹೆಚ್ಚಿಗೆ ಕೂಡ ಸಿಗಲಾರ್ದು ಆ ನಿನ್ನ ಮುತ್ತು. ಈ ಗರಿತನವೇ ಸವಿತಾಳ ಶಿಸ್ತು. ಇದನ್ನ ಅರ್ಥ ನಡೆ ನೀನು ಮನೆಗೆ. ಮರೆತು ಹೋಗೋದು ಅಷ್ಟೊಂದು ಸುಲಭವಲ್ಲ ಸವಿತಾ. ಈ ನಿನ್ನ ಸೌಂದರ್ಯ ನೋಡಿದರೆ ಮತ್ತೆ ಮತ್ತೆ ಹೆಚ್ಚಾಗುತ್ತದೆ ಕಾಮದ ಮತ್ತು. ಇದನ್ನ ದುಂಬಿಯಾಗಿ ಹೀರಿದರೆ ಬರೋದು ಅದಕ್ಕೊಂದು ಮೆರುಗು. ಲಾಚಗೆಟ್ಟವನೇ, ನನಗೆ ಈ ವಿಷಯ ಏನಾದ್ರೂ ಗೊತ್ತಾಗಿದ್ದೆ ಆದ್ರೆ ನಿಂತ ಜಾಗದಲ್ಲೇ ನಿನ್ನ ದೇಹವನ್ನು ಸೀಳಿ ಬಿಡುತ್ತಾನೆ ಬಲ್ಲು ಜೋಕೆ. ಅಣ್ಣ ಅವನ್ ಯಾರಲ್ಲೇ ನೀನ ಅಣ್ಣ? ನನ್ನ ಕಣ್ ಮುಂದೆ ಬಂದು ನಿಂತರೆ ತಿಳಿಯೋದು ಅವನ ಬಣ್ಣ. ನನ್ನ ಹಳ್ಳಿ ಹುಲಿ. ಆ ಹುಲಿಯ ಮುಂದೆ ನಿಲ್ಲಬೇಕಾದ್ರೆ ಎದೆ ಗಟ್ಟಿಗೆ ಇರಬೇಕು ಕಣೋ, ಎದೆ ಗಟ್ಟಿಗೆ ಇರಬೇಕು. ಇಲ್ಲ ಅಂದ್ರೆ ನಿಂತ ಜಾಗದಲ್ಲೇ ನನ್ನ ನಿನ್ನ ಸಮಾಧಿ ಕಟ್ಟಿ ಬಿಡುತ್ತಾನೆ. ಸಮಾಧಿ? ನಿನ್ನಂತ 10 ಹೆಣ್ಣುಗಳ ಶೀಲ ಸುಟ್ಟು ಸಮಾಧಿ ಸರ್ದಾರನಿಗೆ ಸಮಾಧಿ. ಸವಿತಾ, ನಿನ್ನ ಯೌವನ ಮತ್ತು ಹೆಚ್ಚಾಗಿ ಹೊರ ಬರ್ತದೆ ಸೌಂದರ್ಯದ ಸಬಗು. ಇದನ್ನ ದುಂಬಿಯಾಗಿ ಹೀರಿದರೆ ಅದಕ್ಕೆ ಬರೋದು ಅದಕ್ಕೊಂದು ಮೆರುಗು. ಕೇಳುತ್ತಿಲ್ಲವೇ ನನ್ನ ಕೂಗು? ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ ಬಾ.
ಅಣ್ಣ ಬಿಟ್ಟು ಬಿಡು ಅವನನ್ನು ಕೊಂದಿದ್ದೆ ಆದ್ರೆ ನನ್ನ ಮೇಲೆ ಆನೆಯಾಗಿದೆ. ಎಂತ ಕೆಲಸ ಮಾಡಿಬಿಟ್ಟಿ ಅಮ್ಮ, ಎಂತ ಕೆಲಸ ಮಾಡಿಬಿಟ್ಟಿ. ಹಾನಿ ಹಾಕಿ ನನ್ನ ಕೈಗಳನ್ನು ಕಚ್ಚಾಕಿ ಬಿಟ್ಟಲ್ಲಮ್ಮ. ಮತ್ತೇಕೆ ನಿಲ್ಲಿಸುವ ಹೇಳಿ ಹೇಳಿ ಅಲ್ಲಲೇ ಕೇಳಿ ಎಂದು ನನ್ನ ತಂಗಿ ತಡೆಯದಿದ್ರೆ ಈ ಭೂಮಿಗೆ ರಕ್ತ ಚೆಲ್ಲಿ ಹರಿಸಿ ಬಿಡುತ್ತಿದೆ ನಿನ್ನ ರಕ್ತದ ಕೋಡಿ. ಕೋಡಿ ಕೋಡಿ ಹರಿಸುವ ಕಿಲಾಡಿ ಗೌಡನ ಮುಂದೆ ತೋರಿಸುವ ಈ ನಿನ್ನ ಬಲಾಢ್ಯ, ನನ್ನ ಮುಂದೆ ನಡೆಯಲಾರದು ಈ ನಿನ್ನ ಪೌರುಷ. ತಂಗಿ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದ ಈ ವೀರನ ಗುಂಡಿಗೆಯನ್ನೇ ನಿಲ್ಲಿಸಿದೆ. ಯಾಕಮ್ಮ ಈ ನಿನ್ನ ತಡೆಯಾಜ್ಞೆ? ಅಣ್ಣ, ನೀನು ಕೊಲೆಗಾರನಾಗುವುದು ನನಗೆ ಇಷ್ಟವಿಲ್ಲ ಅಣ್ಣ. ನನ್ನ ತಂಗಿ ನಿನಗೆ ಪ್ರಾಣದಾನ ಕೊಟ್ಟಿದ್ದಾಳೆ. ಬಾದಕ್ಕೊಳಗೋ ಪೊಂಡ ಪೋಕರೆ. ಹೇ, ಕರಾಳ ಕೃತ್ಯಗಳ ಸರಮಾಲೆ ಹಾಕಿಕೊಂಡು ಸುರ ಸುಂದರ ಸಾಮ್ರಾಟನಾಗಿ ಹೆಜ್ಜೆಗೊಂದು ಕಲೆಗೆ ಹೋಗಿದ ಈ ಕಲಿಯುಗದ ಶಕುನಿಗೆ ದಾನ ಲೇ ಧರ್ಮವಂತನಾಗಿ ಮೆರೆಯುತ್ತರ ಧರ್ಮಾಧಿಕಾರಿ. ಇದು ಧರ್ಮದ ನಾಡಲ್ಲ, ಧರ್ಮದ ಕಾಡು. ಇಲ್ಲಿ ಧರ್ಮದ ಬೀಜ ಬಿತ್ತಿದ್ರೆ ಆ ಧರ್ಮದ ಪ್ರತಿಯಾಗಿ ಫಲ ಕೊಡುತ್ತದೆ. ಇದನ್ನು ಮರೆತು ನನ್ನ ಹೆಜ್ಜೆ ಇಟ್ರೆ ಜಾಣ ಮರಿಯಾಗುವೆ. ಹೆಜ್ಜೆ ಇಡಲು ಕಲಿಸುವ ಲಜ್ಜೆಯ ಮಗನೇ, ನಿನ್ನಂತ ಕಾಮುಕನಿಗೆ ಜನ್ಮವಿತ್ತ ತಾಯಿ ಸೂಳೆ ವಂಶದವಳೇ ಇರಬೇಕು. ಅಂದಾಗಲೇ ನಿನ್ನ ಹೊಲಸು ಬಾಯಿಂದ ಎಂತ ಮಾತುಗಳನ್ನು ಉಚ್ಚರಿಸುವುದು. ಉಚ್ಚರಿಸಿದ್ರು ತಾಯಿಗೆ ಸೋಳೆ ಎಂಬ ಶಬ್ದವನ್ನು ಉಚ್ಚರಿಸಿದ್ರು ಛಿದ್ರವಾಗೋದು ಈ ವಿಕ್ರಾಂತನ ಕೆಚ್ಚಿದೆ. ರವಿರಾಜ್, ನೀನು ಈ ಹಳ್ಳಿಗೆ ಹುಲಿ ಆಗಿರ್ಬೋದು, ಬಟ್ ನನಗಲ್ಲ. ಕೆಚ್ಚದ ಎಂದ ಗಡ್ಡೆ ಗಂಧದ ಗರತಿಯ ಮಗನೇ, ಯುದ್ಧ ಭೂಮಿಗೆ ಇಳಿದ ಬಾ. ಅಂದಾಗ ತಿಳಿಯೋದು ಯಾರ ಹೊಲೆ ಯಾರ ಎಲೆ ಎಂದು. ರವಿರಾಜ್, ಈ ವಿಕ್ರಾಂತನ ಪ್ರಳಯ ಪ್ರಪಾಂತದಲ್ಲಿ ಬೆತ್ತು ಬಲಿಯಾಗಬೇಡ. ಲೇ ವಿಕ್ರ, ಎಂದು ನನ್ನ ತಂಗಿ ತಡೆಯದಿದ್ರೆ ಈ ಭೂಮಿಗೆ ರಕ್ತ ಚೆಲ್ಲಿ ನಿನ್ನ ಪಾಪದ ಒಂದೊಂದು ಕೈಕಾಲುಗಳನ್ನು ತೊಂಡಾಗಿ ಕತ್ತರಿಸಿ ಗರತಿಯಂತಿರುವ ಸಮಾಜ ಅಕ್ಕ ತಂಗಿಯರಿಗೆ ಕೊರಳಿಗೆ ಹಾಕಿ ಬಿಡುತ್ತಿದ್ದೆ ಹೂವಿನ ಮಾಲೆಯಾಗಿ. ಲೇಖರ ತೀರ ಸಹೋದರನೇ, ನೀನು ತಿಳಿದಿರೋ ಗರತಿಯರು ಕಾಮಬಾಧ ತಾಳಲಾರದೆ ಒಂದಲ್ಲ ಒಂದು ದಿನ ನನಗೆ ಸರ್ಗ ಹಾಸಲು ಬಂದೇ ಬರುತ್ತಾರೆ. ಬಿ ಕೇರ್ಫುಲ್. ಗುಡ್ ಬೈ. ವಿವೇಕ ಇಲ್ಲದೆ ಅವಿವೇಕಿಗಳು ಉಚ್ಚರಿಸುವುದು ಸ್ವಾಭಾವಿಕ. ಬಾಣ ಹೋಗೋಣ ನಾವು. ಆಯ್ತಮ್ಮ, ನಡೆ ಹೋಗೋಣ.